ವೀಕ್ಷಕರೇ, ನಾನು ಸುಜಯ ರಘುನಾಥ್. ವೆಲ್ಕಮ್ ಟು ಮೈ ಚಾನಲ್ ಬ್ಲೂ ವೇವ್ಸ್ ಆಕ್ಯುಪ್ರೆಷರ್ ಅಂಡ್ ಆರಿಕ್ಯುಲರ್ ಸೆಂಟರ್ ಬ್ಯಾಂಗ್ಳೂರ್. ಇವತ್ತಿನ ಟಾಪಿಕ್ಕು ಡ್ರೈ ಕಾಫ್. ಕೆಮ್ಮನ ವೀಕ್ಷಕರೇ, ನಾವು 3 ಸ್ಟೇಜಸ್ ಅಲ್ಲಿ ವಿಂಗಡಿಸ್ಕೋಬಹುದು. ಸ್ಟೇಜ್ 1, ಸ್ಟೇಜ್ 2 ಮತ್ತೆ ಸ್ಟೇಜ್ 3. ಇಲ್ಲಿ ವೀಕ್ಷಕರೇ 3 ಸ್ಟೇಜಸ್ಗೂ ಡಿಫ್ರೆಂಟ್ ಪಾಯಿಂಟ್ಸ್ ಇದೆ. ಈಗ ನಾವು ಇದನ್ನ ವಿಸ್ತಾರವಾಗಿ ತಿಳ್ಕೊಳ್ಳೋಣ ಯಾವ ಪಾಯಿಂಟ್ಸು ಅಂತ. ಫಸ್ಟ್ ಸ್ಟೇಜ್ 1 ಅಲ್ಲಿ ಈಗ ಕೆಮ್ಮು, ಇದಕ್ಕೆ ಮುಂಚೆ ನಾವು ಕೆಮ್ಮು ಏನಕ್ಕೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಕೆಮ್ಮು ವೀಕ್ಷಕರೇ ಇದೊಂದು ನ್ಯಾಚುರಲ್ ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್. ನಮ್ಮ ಬಾಡಿಲಿ ಯಾವಾಗ ಲಂಗ್ಸ್ ಅಲ್ಲಿ ಟಾಕ್ಸಿನ್ ಸೇರ್ಕೊಳ್ಳುತ್ತೋ ಅದು ಹೊರಗೆ ಬರಬೇಕಲ್ಲ. ಈ ಕೆಮ್ಮು ಮೂಲಕ ಈ ಟಾಕ್ಸಿನ್ ಹೊರಗೆ ಬರುತ್ತೆ. ಈಗ ಕೆಮ್ಮು ಇದು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಅಲ್ಲಿ ಇರುತ್ತೆ, ಅಂದ್ರೆ ಥ್ರೋಟು ಮೌತ್ ಅಲ್ಲಿ ಈ ಕೆಮ್ಮು ಬರುತ್ತೆ. ಸೊ ವೀಕ್ಷಕರೇ, ಇದು ಹೇಗಾಗತ್ತೆ? ಯಾವಾಗಾದ್ರೂ ಸ್ಲೈಟ್ ಆಗಿ ನೋಡಿ, ವೆದರ್ ಚೇಂಜ್ ಆದಾಗ ಇಲ್ಲ ಏನಾದ್ರು ಒಂಚೂರು ಪಲ್ಯೂಷನ್ ಅಲ್ಲಿ ಹೋದಾಗ ಕೆಮ್ಮು ಬರುತ್ತೆ ನೋಡಿ, ಆವಾಗ ಡ್ರೈ ಕಾಫ್ ಆಗಿರುತ್ತೆ. ಈ ತರ ಕಾಫ್ ಆದಾಗ ನಾವು ಯಾವ ಪಾಯಿಂಟ್ ಹಾಕೋಬೇಕು ಅಂತ ನೋಡೋಣ. ಈ ಪಾಯಿಂಟು ನಮ್ಮ ಪಾಮ್ ಮೇಲಿದೆ, ಇಂಡೆಕ್ಸ್ ಫಿಂಗರ್, ಫಸ್ಟ್ ಜಾಯಿಂಟ್ ಸ್ವಲ್ಪ ಮೇಲ್ಗಡೆ ಈ ಪಾಯಿಂಟ್ ಬರುತ್ತೆ. ಇದು 2 ಕೈಲೂ ಈ ಪಾಯಿಂಟ್ ಇದೆ. ಫಸ್ಟ್ ನಾವು ಈ ಪಾಯಿಂಟ್ ನ ಸ್ಟಿಮ್ಯುಲೇಟ್ ಮಾಡಿ ಪೇಪರ್ ಟೇಪ್ ಮೇಲೆ ಬಿಯಾಲ್ ಮ್ಯಾಗ್ನೆಟ್ ವೈಟ್ ಕಲರ್ ಪಾರ್ಟ್ ಸ್ಕಿನ್ ಟಚ್ ಆಗೋ ತರ ಹಾಕೋಬೇಕು. ಇದು ವೀಕ್ಷಕರೇ ಸುಮಾರು 6 ರಿಂದ 8 ಗಂಟೆ ಕಾಲ ಪ್ರತಿದಿನ 2 ಕೈಗೂ ಮ್ಯಾಗ್ನೆಟ್ಸ್ ಹಾಕೋಬೇಕು. ಈಗ ನೆಕ್ಸ್ಟ್ ಸ್ಟೇಜ್ 2. ಸ್ಟೇಜ್ 2 ಅಲ್ಲಿ ವೀಕ್ಷಕರೇ ಏನಾದ್ರು ನಾವು ಫುಡ್ ತಿಂದಾಗ ಅಲರ್ಜಿ ಆಗಿರುತ್ತೆ, ಇಲ್ಲ ಏನೋ ಒಂದು ಇನ್ಫೆಕ್ಷನ್ ಆಗಿರುತ್ತೆ. ಸೊ ಈ ತರ ಆದಾಗ ಕೆಮ್ಮು ನಿಮಗೆ ಕಮ್ಮಿ ಆಗಲ್ಲ. ಒಂದು 4 ರಿಂದ 6 ವಾರಗಳು ಕಂಟಿನ್ಯೂಸ್ ಆಗಿ ಕೆಮ್ಮಿರುತ್ತೆ. ಸೊ ಈ ತರ ಕೆಮ್ಮು ಬಂದಾಗ ನಾವು ಸ್ವಲ್ಪ ಪವರ್ಫುಲ್ ಟ್ರೀಟ್ಮೆಂಟ್ ತಗೋಬೇಕಲ್ವಾ. ಈ ಪಾಯಿಂಟ್ ಎಲ್ಲಿದೆ ಅಂತ ನೋಡಲ್ವಾ. ಈ ಪಾಯಿಂಟ್ ವೀಕ್ಷಕರೇ ನಮ್ಮ ಪಾಮ್ ಮೇಲೆ, ಇಲ್ಲಿ ನೋಡಿ ನಮ್ಮ ರಿಸ್ಟ್ ಇದೆಲ್ಲ, ರಿಸ್ಟ್ಗಿಂತ ಸ್ವಲ್ಪ ಮೇಲ್ಗಡೆ ಟುವರ್ಡ್ಸ್ ಥಂಬ್ ಈ ಪಾಯಿಂಟ್ ಇದೆ. ವೀಕ್ಷಕರೇ ಈ ಪಾಯಿಂಟ್ ಲೊಕೇಟ್ ಮಾಡೋದು ಸ್ವಲ್ಪ ಕಷ್ಟವಾಗಿರುತ್ತೆ. ನಾನು ನಿಮಗೆ ಸ್ಕ್ರೀನ್ ಮೇಲೆ ಫೋಟೋ ಹಾಕಿರ್ತೀನಲ್ಲ, ಅದನ್ನ ನೋಡ್ಕೊಂಡು ನೀವು ಈ ಪಾಯಿಂಟ್ನ ನಿಮ್ಮ ಕೈ ಮೇಲೆ ಲೊಕೇಟ್ ಮಾಡ್ಕೋಬೇಕು. ಈ ಪಾಯಿಂಟು 2 ಕೈಲೂ ಇರುತ್ತೆ. ಫಸ್ಟ್ ಈ ಪಾಯಿಂಟ್ನ ನಾವು ಸ್ಟಿಮ್ಯುಲೇಟ್ ಮಾಡಿ, ಈಗ ನಾನು ಹೇಳ್ದಂಗೆ ಸ್ವಲ್ಪ ಪವರ್ಫುಲ್ ಟ್ರೀಟ್ಮೆಂಟ್ ಬೇಕು ಅನ್ನಲ್ಲ, ಅದಕ್ಕೆ ನಾನು ಚಕ್ರ ಮ್ಯಾಗ್ನೆಟ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಹೇಗಿರ್ಬೇಕು ಅಂದ್ರೆ ನೋಡಿ, ಚಿಕ್ಕ ಮ್ಯಾಗ್ನೆಟ್ ವೈಟ್ ಕಲರ್ ಇರಬೇಕು, ಮತ್ತೆ ಔಟ್ಸೈಡ್ ಮ್ಯಾಗ್ನೆಟ್ ಯೆಲ್ಲೋ ಕಲರ್ ಇರಬೇಕು. ಈ ತರ ನಾವು ಈ ಪಾಯಿಂಟ್ಗೆ ಟಚ್ ಮಾಡೋ ತರ ಹಾಕೋಬೇಕು. ಹೀಗೆ ಇದು ವೀಕ್ಷಕರ 2 ಕೈಗೂ ಹಾಕೋಬೇಕು. ಸುಮಾರು 8 ರಿಂದ 10 ಗಂಟೆ ಕಾಲ ಪ್ರತಿದಿನ 2 ಕೈಗೂ ಹಾಕೋಬೇಕು ಮ್ಯಾಗ್ನೆಟ್ಸ್ನ. ಈಗ ನೆಕ್ಸ್ಟ್ ಸ್ಟೇಜ್ 3 ಅಂತ. ಇಲ್ಲಿ ವೀಕ್ಷಕರೇ ಏನಾಗುತ್ತೆ ಅಂದ್ರೆ ಕೆಮ್ಮು ತುಂಬಾ ಕಂಟಿನ್ಯೂಸ್ ಆಗಿರುತ್ತೆ. ರಾತ್ರಿ ಮಲಗಕ್ಕೂ ಆಗೋದಿಲ್ಲ. ಮಧ್ಯರಾತ್ರಿ ಏನಾದ್ರೂ ಒಂಚೂರು ಎಚ್ಚರಿಕೆ ಆಯ್ತು ಕೆಮ್ಮಿಂದ ಅಂದ್ರೆ ನಿದ್ದೆನೇ ಇರೋದಿಲ್ಲ. ಕೆಮ್ಮಿ ಈ ಎದೆ ಭಾಗ, ಹೊಟ್ಟೆ ಭಾಗ ಎಲ್ಲ ತುಂಬಾ ಪೇನ್ಫುಲ್ ಆಗಿರುತ್ತೆ. ಇದ್ರ ಜೊತೆ ಏನಾದ್ರು ಸ್ಮೋಕಿಂಗ್ ಮಾಡೋರಿದ್ರೆ ಆವಾಗಂತೂ ತುಂಬಾ ಇರಿಟೇಷನ್ ಆಗಿರುತ್ತೆ ಅವ್ರಿಗೆ. ಅವ್ರಿಗಂತೂ ಈ ಕೆಮ್ಮು ಯಾವ ಮೆಡಿಸಿನ್ ತಗೊಂಡ್ರು ಕಮ್ಮಿ ಆಗೋದೇ ಇಲ್ಲ. ಕಂಟಿನ್ಯೂಸ್ ಆಗಿ ಕೆಮ್ತಾ ಇರ್ತಾರೆ. ಈಗ ವೀಕ್ಷಕರೇ ಈ ಕೆಮ್ಮು ಕ್ರೋನಿಕ್ ಆಗಿರುತ್ತೆ, ಅಂದ್ರೆ ತುಂಬಾ ದಿವಸದಿಂದ ಈ ಕೆಮ್ಮು ಕಂಟಿನ್ಯೂಸ್ ಆಗಿರುತ್ತೆ. ಈ ತರ ಇದ್ದಾಗ ನಾವು ಯಾವ ಪಾಯಿಂಟ್ ಹಾಕೋಬೇಕು ಅಂತ ನೋಡೋಣ. ಈ ಪಾಯಿಂಟ್ ವೀಕ್ಷಕರೇ ನಮ್ಮ ಪಾಮ್ ಮೇಲಿದೆ, ಮಿಡ್ಲ್ ಫಿಂಗರ್ನ ನಾವು ಹಾಫ್ ಮಾಡ್ಕೊಂಡಾಗ ಫಸ್ಟ್ ಜಾಯಿಂಟ್ ಇದೆಲ್ಲ ಅದರ ಮೇಲ್ಗಡೆನೆ ಬರುತ್ತೆ. ಇದು ಬೈಲ್ಯಾಟ್ರಲ್, ಅಂದ್ರೆ 2 ಕೈಲೂ ಈ ಪಾಯಿಂಟ್ ಇದೆ. ಫಸ್ಟ್ ನಾವು ಈ ಪಾಯಿಂಟ್ ನ ಆಕ್ಟಿವೇಟ್ ಮಾಡಿ ಪೇಪರ್ ಟೇಪ್ ಮೇಲೆ ಬಿಯಾಲ್ ಮ್ಯಾಗ್ನೆಟ್ ವೈಟ್ ಕಲರ್ ಪಾರ್ಟ್ ಸ್ಕಿನ್ ಟಚ್ ಆಗೋ ತರ ಹಾಕೋಬೇಕು. ಇದು ವೀಕ್ಷಕರೇ ಸುಮಾರು 10 ರಿಂದ 12 ಗಂಟೆ ಕಾಲ ಪ್ರತಿದಿನ ನೀವು 2 ಕೈಗೂ ಮ್ಯಾಗ್ನೆಟ್ಸ್ ನ ಹಾಕೋಬೇಕು. ಇವತ್ತಿನ ವಿಡಿಯೋಲಿ ನಾನು 3 ತರ ಸ್ಟೇಜಸ್ಗೆ 3 ಡಿಫ್ರೆಂಟ್ ಪಾಯಿಂಟ್ಸ್ ನ ಹೇಳಿದ್ದೀನಿ ವೀಕ್ಷಕರೇ. ನಿಮಗೆ ಯಾವ ತರ ಕೆಮ್ಮಿದೆ, ಎಷ್ಟು ದಿನಗಳಾಗಿದೆ ಅಂತ ನೋಡ್ಕೊಂಡು ನೀವು ಆ ಪಾಯಿಂಟ್ ನ ಹಾಕೋಬಹುದು. ಇವತ್ತಿನ ವಿಡಿಯೋಲಿ ಇಷ್ಟೇ ವೀಕ್ಷಕರೇ. ಥ್ಯಾಂಕ್ ಯು.